ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಪರಿಚಯ ಮಾಡ್ಕೋತೀನಿ. ನನ್ನ ಹೆಸರು ಮದನ್ ಮೋಹನ್ ಅಂತೇಳಿ, ನಾನು ಒಬ್ಬ ಕೆ ಎಸ್ ಅಧಿಕಾರಿ ಆಗಿದ್ದೀನಿ. ಇಲ್ಲಿ ಪ್ರಸ್ತುತವಾಗಿ ಜಿಲ್ಲಾ ನಗರಾಭಿವೃದ್ಧಿ ಕೋಶ ಅಲ್ಲಿ ಯೋಜನಾ ನಿರ್ದೇಶಕನಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ಅದರ ಜೊತೆಗೆ ಈಗ 2023 ಸಾಲಿನ ಈ ವಿಧಾನಸಭೆ ಚುನಾವಣೆ ಘೋಷಣೆಯಾಗಿದೆ. ಕಾರ್ಕಳ ಕ್ಷೇತ್ರದ ಚುನಾವಣಾಧಿಕಾರಿಯಾಗಿ ನನ್ನನ್ನು ನೇಮಕ ಮಾಡೋದಾಗಿದೆ. ಸೊ ಆ ನಿಟ್ಟಿನಲ್ಲಿ ನಿನ್ನೆ ತಮಗೆ ಎಲ್ಲರಿಗೂ ಗೊತ್ತಿದೆ, ಚುನಾವಣೆ ಅಧಿಕೃತವಾಗಿ ಘೋಷಣೆ ಆಗಿರೋದ್ರಿಂದ ಮಾದರಿ ನೀತಿ ಸಂಹಿತೆ ನಿನ್ನೆಯಿಂದ ಕೂಡ ಜಾರಿಯಾಗಿದೆ. ಸೊ ಈಗಾಗಲೇ ತಮಗೂ ಎಲ್ಲರಿಗೂ ಮಾಹಿತಿ ಇದೆ, ಸ್ಕೆಡ್ಯೂಲ್ ಏನಿದೆ ಅಂತೇಳಿ. ಆದರೂ ನಿಮ್ಮೆಲ್ಲರ ಅನುಕೂಲಕ್ಕಾಗಿ ಮತ್ತೊಂದು ಬಾರಿ ಅದನ್ನು ರಿಪೀಟ್ ಮಾಡ್ತೀನಿ. 19/3/2023 ಅಂದರೆ ನಿನ್ನೆ ದಿನ ಚುನಾವಣೆ ಘೋಷಣೆಯಾಗಿದೆ. ಸೊ ಚುನಾವಣೆ ಘೋಷಣೆಯಾದ ದಿನಾಂಕದಿಂದ ಅಥವಾ ಆ ಕ್ಷಣದಿಂದಲೇ ನೀತಿ ಸಂಹಿತೆ ಜಾರಿ ಬರುತ್ತೆ ಅನ್ನೋದು ತಮಗೆಲ್ಲ ಗೊತ್ತಿರುವಂಥ ಮಾಹಿತಿ. ಅದೇ ರೀತಿ 13/4/2023 ನಮ್ಮ ಅಧಿಕೃತವಾದ ರಾಜ್ಯಪತ್ರದಲ್ಲಿ ನೋಟಿಫಿಕೇಶನ್ ಏನು ಎಲೆಕ್ಷನ್ ಕಮಿಷನ್ ಅವ್ರು ಇಶ್ಯೂ ಮಾಡ್ತಾರೆ ಅದಾಗಿದ್ದರಿಂದ ಇಮಿಡಿಯೇಟ್ ಆಗಿ ನಾಮಿನೇಷನ್ ಕೂಡ ಶುರುವಾಗುತ್ತೆ. 11:00 to 3:00 13ನೇ ತಾರೀಕಿಂದ ನಾಮಿನೇಷನ್ ಶುರುವಾಗುತ್ತೆ. ಕೊನೆ ದಿನ ಚುನಾವಣಾ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ 24/2023. ಇದು ಕೂಡ ಅದೇ ಸ್ಕೆಡ್ಯೂಲ್ ಕೂಡ ಅದಾಗಲೇ ನಿಮ್ಗೆ ಕೊಟ್ಟಿದ್ದಾರೆ, ಆದರೂ ನಾನು ಒಂದ್ಸರಿ ರಿಪೀಟ್ ಮಾಡ್ತೀನಿ. ಅದ್ರ ಜೊತೆಗೆ ಚುನಾವಣೆ ನಾಮಪತ್ರಗಳು ಏನು ಸಲ್ಲಿಕೆ ಆಗಿರುತ್ತೆ ಅದನ್ನು ವೆರಿಫಿಕೇಷನ್ ಏನಂದರೆ ಸ್ಕ್ರೂಟಿನಿ ಅಂತ ಏನು ಕರಿತೀವಿ, ಅದು 21ನೇ ತಾರೀಕು ಶುಕ್ರವಾರ ನಡೆಯುತ್ತೆ. ಅದಾದ ನಂತರ 24/3/2023 ಅಂದರೆ ಸೋಮವಾರ ದಿನ ಚುನಾವಣಾ ನಾಮಪತ್ರಗಳು ಯಾರಾದರೂ ಹಿಂಪಡೆಯುತ್ತಿದ್ರೆ ಅದು ಕೊನೆ ದಿನ ಆಗಿರುತ್ತೆ. ಅದಾದ ನಂತರ ನಾವು ಅಂತಿಮ ಅಭ್ಯರ್ಥಿಗಳ ಪಟ್ಟಿಯನ್ನು ತಯಾರಿ ಮಾಡಿ ಅದಾದ ನಂತರ 15ನೇ ತಾರೀಕು ನಮ್ಮ ಚುನಾವಣಾ ದಿನಾಂಕ ಅಂದರೆ ಡೇಟ್ ಆಫ್ ಪೋಲ್ ಇದು ವೆಡ್ನೆಸ್ಡೇ ಬುಧವಾರ, ಮತ್ತು ಕೌಂಟಿಂಗ್ 13/5/2023 ಶನಿವಾರ. ಸೊ ಇದು ನಮ್ಮ ಚುನಾವಣಾ ವೇಳಾಪಟ್ಟಿ. ಇದು ಸಾರ್ವತ್ರಿಕವಾಗಿ ಎಲ್ಲ ಕಡೆ ಆಗಿದೆ. ಸೊ ನಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ನಮ್ಮ ಚುನಾವಣಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ವಿಧಾನಸಭಾ ಕ್ಷೇತ್ರ ಕಾರ್ಕಳ 100 ನಾವು ಹ್ಯಾಂಡ್ ಓವರ್ ಮಾಡಿದ್ದೀವಿ. ಈಗ ಮನೆ ಮನೆಗೆ ಅವರು ಎಲ್ಲ ಅವರವರ ವ್ಯಾಪ್ತಿಯಲ್ಲಿರೋ ಬೂತ್ಗಳಿಗೆ ಹೋಗಿ ಮನೆಗಳಿಗೆ ಹೋಗಿ ಅಲ್ಲಿ ಹಂಚೋಕ್ಕೆ ಎಲ್ಲರೂ ಹಂಚೋದಿಲ್ಲ. ಯಾರು 80 ಅವ್ರ ಹತ್ರ ಮಾಹಿತಿ ಇರುತ್ತೆ, ಬಿ ಎಲ್ ಓ ಬೀಳುತ್ತೆ ಎಷ್ಟು 80 ವರ್ಷದವ್ರು ಯಾರಿದ್ದಾರೆ, ಪಿ ಡಬ್ಲ್ಯೂ ಡಿ ಯಾರಿದ್ದಾರೆ, ಅಂಥವ್ರಿಗೆ ನಾವು ಕೊಡೋವಂಥ ವ್ಯವಸ್ಥೆ ಈಗಾಗಲೇ ಮಾಡಿದ್ದೀವಿ. ಸೊ ಇನ್ನು ನೆಕ್ಸ್ಟ್ ಒಂದು ವಾರದೊಳಗಡೆ ಎಲ್ಲರಿಗೂ ಯಾರು ಎಲ್ಲಿಗಳು ಇದ್ದಾರೆ ಅವ್ರಿಗೆ ಫಾರ್ಮ್ ಬೇಕು ಕೊಡ್ತೀವಿ. ಸೊ ಅದೇ ರೀತಿ ಈಗ ತುಂಬ ಜನ ನಮಗೆ ಪರ್ಮಿಷನ್ ಕೇಳಿಕೊಂಡು ಚುನಾವಣೆ ನಡೀತಿದೆ, ನಾವು ಈ ನೇಮೋತ್ಸವ ಮಾಡಬೇಕು, ಕೋಲ ಮಾಡಬೇಕು, ನಮ್ಮ ಈ ಫಂಕ್ಷನ್ ಇದೆ, ಮದುವೆ ಫಂಕ್ಷನ್ ಇದೆ, ನಮ್ಮ ಮಗಂದು ನಿಶ್ಚಿತಾರ್ಥ ಇದೆ, ಮತ್ತೊಂದಿದೆ ಅಂತ ಎಲ್ಲ ಸುಮಾರು ನಮಗೆ ಇದು ಬೇಡಿಕೆಗಳು ಬರ್ತಿದೆ. ಹಾಗಾಗಿ ದಯವಿಟ್ಟು ಒಂದು ಗಮನದಲ್ಲಿಟ್ಕೊಳ್ಳಿ, ಯಾವುದೇ ಪರ್ಮಿಷನ್ಗೆ ಬರುವ ಸಂದರ್ಭದಲ್ಲಿ ಸುವಿಧಾ ಅಂತೇಳಿ ನಮ್ಮಲ್ಲಿ ಒಂದು ವೆಬ್ಸೈಟ್ ಕೂಡ ಲಾಂಚ್ ಮಾಡಿದ್ದಾರೆ. 48 ಗಂಟೆ ಮುಂಚೆನೇ ನಮಗೆ ಅದು ಅಪ್ಲಿಕೇಶನ್ ಹಾಕಬೇಕು. ಸುವಿಧಾ ಡಾಟ್ ನಿಮಗೆ ಕೊಟ್ಟಿರುವಂಥ ಶೀಟಲ್ಲೂ ಕೂಡ ಅದರದ್ದು ವೆಬ್ಸೈಟು ಕೂಡ ಡೀಟೇಲ್ಸ್ ಕೊಟ್ಟಿದ್ದೀವಿ, suvidha.eci.gov.in. ಅದರಲ್ಲಿ ಹೋದರೆ ಸಿಟಿಜನ್ ಪೋರ್ಟಲಲ್ಲಿ ಅವರು ಅಪ್ಲಿಕೇಶನ್ ಹಾಕಿದ್ರೆ ನಾವು ಅದನ್ನ ಬಿಫೋರ್ 48 hours ಹಾಕಬೇಕು. ಯಾವುದೇ ಪರ್ಮಿಷನ್ ಕೇಳಿದ್ರು ಇವತ್ತು ಬೆಳಗ್ಗೆ ತಂದುಬಿಟ್ಟು ಸರ್ ನಾವು ಸಾಯಂಕಾಲ ಮಾಡ್ತೀವಿ ನಮ್ಗೆ ಪರ್ಮಿಷನ್ ಕೊಡಿ ಅಂದರೆ ನಮಗೂ ಅವಕಾಶ ಇರೋದಿಲ್ಲ. ಚುನಾವಣಾ ಆಯೋಗ ಭಾಳ ಸ್ಪಷ್ಟವಾಗಿ ಹೇಳಿದೆ, ಯಾವುದೇ ನಿಮ್ಮ ಪರ್ಮಿಷನ್ ಬೇಕಂದ್ರೆ 48 hours ಮುಂಚೆ ಅಪ್ಲೈ ಮಾಡಿ, ಆವಾಗ ನಾವು ಅದನ್ನು ಪ್ರೋಸೆಸ್ ಮಾಡಿ ಕೊಡೋಕ್ಕೆ ನಮಗೆ ಅವಕಾಶ ಇರುತ್ತೆ. ಒಂದು ಎರಡನೇದಾಗಿ ಈಗ ಅಂಗವಿಕಲರಿಗೆ ಕೂಡ ಒಂದು PWD ಆ್ಯಪ್ ಅಂತಲೂ ಕೂಡ ಮಾಡಿದ್ದಾರೆ. ಈಗ ಫಾರ್ ಎಕ್ಸಾಂಪಲ್ ಅವ್ರಿಗೆ ಮತಗಟ್ಟೆಗೆ ಹೋಗಿ ಚಲಾವಣೆ ಮಾಡಬೇಕು, ಅವ್ರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಬಟ್ ಅಂದರೆ ಅವ್ರು ಹೋಗೋಕ್ಕೆ ಆಸೆ ಇದೆ, ಅವ್ರಿಗೆ ಮನೇಲಿ ಚಲಾಯಿಸಬೇಕು ಅಂತಲ್ಲ, ಅಲ್ಲೇ ಹೋಗಿ ಮತದಾನ ಮಾಡಬೇಕು ಅಂತ. ಆವಾಗ ಅವರು ವೀಲ್ ಚೇರ್ ರಿಕ್ವೆಸ್ಟ್ ಮಾಡ್ಬೋದು, ಟ್ರಾನ್ಸ್ಪೋರ್ಟೇಷನ್ ಫೆಸಿಲಿಟಿ ರಿಕ್ವೆಸ್ಟ್ ಮಾಡ್ಕೋಬೋದು. ಸೊ ಅದಕ್ಕೆ ಸಕ್ಷಮ ಅಂತ ಒಂದು ECI ಆ್ಯಪ್ ಕೂಡ ಡೆವಲಪ್ ಮಾಡಿದ್ದಾರೆ. ಅದನ್ನು ಕೂಡ ದಯವಿಟ್ಟು ತಾವು ಜನರಿಗೆ ತಿಳಿಸುವಂಥ ವ್ಯವಸ್ಥೆ ದಯವಿಟ್ಟು ಮಾಡಿ. ಮತ್ತು ನೀತಿ ಸಂಹಿತೆ ಜಾರಿಗೊಂಡಿರುವ ಸಂದರ್ಭದಲ್ಲಿ
ಈಗ ಹಲವಾರು ಬಾರಿ ಏನಾಗ್ತದೆ, ನಮ್ದು ಕೂಡ ಎಲ್ಲ ತಂಡಗಳು ಇದೆ, ಬ್ಲೈಂಡ್ ಸ್ಪಾಟ್ ಇದೆ, ಸ್ಟ್ಯಾಟಿಕ್ ಸರ್ವೇಲೆನ್ಸ್ ಟೀಮ್ ಇದೆ, ಸೆಕ್ಟರ್ ಆಫೀಸರ್ಸ್ ಇದ್ದಾರೆ, ಆದರೂ ಕೂಡ ಕೆಲವು ಬಾರಿ ಏನಾಗ್ತದೆ ಎಲ್ಲೋ ಒಂದು ಬ್ಯಾನರ್ ಹಾಕಿದ್ದಾರೆ, ಅದು ಆಕ್ಷೇಪಣಾರ್ಹ ಇರ್ಬೋದು, ಎಲ್ಲೋ ಒಂದು ಪೇಂಟಿಂಗು, ಮತ್ತೊಂದು ಯಾವುದೋ ಇನ್ ವೈಲೇಷನ್ ಆಫ್ ಎಮ್ ಸಿ ಸಿ ಅಂತ ಜನರಿಗೆ ಅನಿಸುತ್ತೆ. ಆವಾಗ ಸಿ ವಿಜಿಲ್ ಅಂತ ಒಂದು ಆ್ಯಪ್ ಮಾಡಿದ್ದಾರೆ. ಏನು ಮಾಡಬೇಕು ಅಂತಂದರೆ ಆ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡ್ರೆ ಅವರು ಜಸ್ಟ್ ಅದರ ಫೋಟೋ ತೆಗೆದಾಗ ಅದು ಆಟೋಮೆಟಿಕ್ಕಾಗಿ ಆ ಲೊಕೇಶನ್ ಎಲ್ಲಿ ಯಾವಾಗ ತೊಗೊಂಡು ಆ ಲೊಕೇಶನ್ನು ಆಟೋಮೆಟಿಕ್ಕಾಗಿ ರೆಕಾರ್ಡ್ ಆಗುತ್ತೆ. ರೆಕಾರ್ಡ್ ಆಗಿ ಸಬ್ಮಿಟ್ ಮಾಡಿದ ತಕ್ಷಣ ನಮಗೆ ಅದು ಕಂಪ್ಲೇಂಟ್ ಥರ ಬರುತ್ತೆ. ಸೊ ನಮಗೆ ಕಂಪ್ಲೇಂಟ್ ಬಂದಿದ ತಕ್ಷಣ ನಮ್ಮ ಯಾವ ಸೆಕ್ಟರ್ ಅಥವಾ ನಮ್ಮ ಯಾವ ಫ್ಲೈಂಗ್ ಸ್ಪಾಟ್ ನಿಯರೆಸ್ಟ್ ಇರ್ತಾರೆ ಅವ್ರ ಅಕ್ನಾಲೆಜ್ಮೆಂಟ್ ಮಾಡ್ಕೋಬೇಕು. ಅಂದರೆ ಫಸ್ಟ್ ಅವ್ರಿಗೆ ರಿಕ್ವೆಸ್ಟ್ ಬಂದಿದ ತಕ್ಷಣ ವಿತಿನ್ 4 hours ಅದನ್ನು ನೋಡಬೇಕು, ಸಾರಿ ವಿತಿನ್ 2 hours ನೋಡಿ ಆ ಸ್ಪಾಟಿಗೆ ರೀಚ್ ಆಗಿ ಏನಿದೆ ಅಂತ ಹೇಳಿ ಅಲ್ಲಿ ಆ್ಯಕ್ಷನ್ ತೊಗೊಳ್ಬೇಕಾಗುತ್ತೆ. ಸೊ ಇದು ಸಿಟಿಸನ್ ಅವ್ರು ಏನಾದರೂ ವಿಜಿಲ್, ಸಿ ವಿಜಿಲ್ ಅಂದರೆ ಸಿಟಿಸನ್ ಅವರ ವಿಜಿಲ್ ಅಂತ, ಅಂದರೆ ವಿಜಿಲ್ ಅಂದರೆ ಒಂದು ಅವ್ರ ವಿಜಿಲೆಂಟ್ ಮೋಡಲ್ಲಿ ಅವ್ರು ಏನಾದರೂ ಇದು ಎಮ್ ಸಿ ಸಿ ವೈಲೇಷನ್ ಆಗಿದೆ ಅನ್ನೋದನ್ನು ರಿಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಫೋಟೋ ಕೂಡ ಹಾಕ್ಬೋದು, ವಿಡಿಯೋ ಕೂಡ ಹಾಕ್ಬೋದು ಅನ್ನೋದು ನನಗೆ ಗೊತ್ತಿರುವಂಥ. ಸೊ ಇದು ಒಂದು ಆ್ಯಪ್ ಕೂಡ ನಮ್ಮ ಚುನಾವಣಾ. ಅದೇ ರೀತಿ ನಮ್ಮಲ್ಲಿ ಕೂಡ ಕಂಪ್ಲೇಂಟ್ ಮಾನಿಟರಿಂಗ್ ಸೆಲ್ ಕೂಡ ಇದೆ, ಮತ್ತು ಕಂಟ್ರೋಲ್ ರೂಮ್ ಕೂಡ ನಾವು ಸ್ಥಾಪನೆ ಮಾಡಿದ್ದೀವಿ. ಆ ಕಂಟ್ರೋಲ್ ರೂಮ್ ದೂರವಾಣಿ ಸಂಖ್ಯೆಯನ್ನು ತಮಗೆ ಕೊಟ್ಟಿದ್ದೀವಿ. ಈ ಕಂಟ್ರೋಲ್ ರೂಮಲ್ಲಿ 24/7 ನಮ್ಮಲ್ಲಿ ಯಾರಾದರೂ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಸೊ ಈ ಕಂಪ್ಲೇಂಟ್ ಕಂಟ್ರೋಲ್ ರೂಮ್ ಕೂಡ ಯಾರಾದರೂ ಸಾರ್ವಜನಿಕರಾಗಲಿ ಮತ್ತೊಬ್ಬರಾಗಲಿ ದೂರು ಕೊಡಲಿಕ್ಕೆ ನಮ್ಮ ತಂಡಗಳು ಕೂಡ ರೆಡಿಯಾಗಿದೆ. ಸೊ ಇಷ್ಟು ನಾನು ನಿಮಗೆ ಹೇಳೋಕ್ಕೆ ಬಯಸ್ತೀನಿ. ಅವರು ಕೂಡ ಇವತ್ತಿನ ಕಾರ್ಯಪ್ರವೃತ್ತರಾಗಿದ್ದಾರೆ. ಸೊ ಇಷ್ಟೆಲ್ಲ ಇದೆ. ಮತ್ತೆ ನೆಕ್ಸ್ಟ್ ಇನ್ನೊಂದು ಬಹಳ ಮುಖ್ಯವಾದ ಈ ಸರಿ ಬದಲಾವಣೆ ಅಂತಂದ್ರೆ ಈ ಎಸ್ಪೆಷಲಿ ನಮ್ಮ ಪೋಸ್ಟಲ್ ಬ್ಯಾಲೆಟ್. ಈಗಾಗಲೇ ತಮಗೆ ತಿಳಿದಿರ್ಬೋದು ಪೋಸ್ಟಲ್ ಬ್ಯಾಲೆಟ್ ಅನ್ನೋದು ಮುಂಚೆ ಕೇವಲ ಯಾರು ಚುನಾವಣಾ ಕರ್ತವ್ಯದಲ್ಲಿ ನಿರತರಾಗಿದ್ರು ಅಂಥವ್ರಿಗೆ ಮಾತ್ರ ಪೋಸ್ಟಲ್ ಬ್ಯಾಲೆಟ್ ನೀಡ್ತಾ ಇದ್ವಿ. ಈ ಸರಿ ಚುನಾವಣಾ ಆಯೋಗ ಉತ್ತರ ಪ್ರದೇಶದಲ್ಲಿ ಮೊದಲನೇ ಬಾರಿಗೆ ಇದನ್ನು ಇಂಪ್ಲಿಮೆಂಟ್ ಮಾಡಿ ಈ ಬಾರಿ ನಮ್ಮ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡ್ತಿದ್ದಾರೆ. ಏನು ಅಂತಂದರೆ 3 categories ಇದೆ. ಒಂದು 80+ ಮೇಲ್ದವರಿಗೆ, AB 80+ ಸೀನಿಯರ್ ಸಿಟಿಸನ್ಸ್ ಅವರಿಗೆ, ಮತ್ತು ಅಂಗವಿಕಲರು PWD ಅಂದರೆ ಪೀಪಲ್ ವಿತ್ ಡಿಸಬಿಲಿಟಿ ಅವರಿಗೆ, ಮತ್ತು ಕೋವಿಡ್ ಪಾಸಿಟಿವ್. ಈ 3 categories ಇದ್ದಾರೆ. ಈ 3 categories ಅವರು ನಮ್ಮ ಹತ್ರ ಪೋಲಿಂಗ್ ಸ್ಟೇಷನ್ ವೈಸ್ ನಮ್ಮ ಹತ್ರ ಮಾಹಿತಿ ಇದೆ, ಯಾರು 80 ವರ್ಷ ಮೇಲಿದ್ದಾರೆ, ಯಾರು ಅಂಗವಿಕಲರಿದ್ದಾರೆ, ಈ ಮಾಹಿತಿ ನಮ್ಮ ಹತ್ರ ಈಗಾಗಲೇ ಇರುತ್ತೆ. ಯಾಕಂದರೆ ನಮ್ಮಲ್ಲಿ ನಮ್ಮ ತಂತ್ರಾಂಶ ಏನಿದೆ, ನಮ್ಮ ವೋಟರ್ ಲಿಸ್ಟ್ ತಯಾರಿಸುವ ತಂತ್ರಾಂಶ ಯಾರು ನೆಟ್ವರ್ಕ್ ಅಂತ ಹೇಳ್ತೀವಿ, ಅದರಲ್ಲಿ ಈ ಡೇಟಾ ಆಗಲೇ ನಮ್ಮ ಹತ್ರ ಅವೈಲೇಬಲ್ ಇದೆ. ಬಟ್ ಈ ಡೇಟಾ ನಾವು ಹೊರಗಡೆ ಶೇರ್ ಮಾಡಲಿಕ್ಕೆ ಈಗ ಆಗೋದಿಲ್ಲ, ಯಾಕಂದರೆ ಅದು ಸೆನ್ಸಿಟಿವ್ ಇಶ್ಯೂಸ್ ಇದೆ, ಸೆನ್ಸಿಟಿವ್ ಡೇಟಾ ಇರುತ್ತೆ. ಸೊ ನಾವೀಗ ಏನು ಮಾಡ್ತೀವಿ, ನಮೂನೆ 12D ಅಂತ ಒಂದಿರುತ್ತೆ, ಆ ನಮೂನೆ 12Dಯನ್ನು ಈಗಾಗಲೇ ನಮಗೆ ಸರಬರಾಜು ಮಾಡಿದ್ದಾರೆ ಚುನಾವಣಾ ಆಯೋಗದಿಂದ, ನಮಗಾಗಲೇ ಕನ್ನಡದಲ್ಲಿ ಬಂದಿದೆ. ಅದಕ್ಕೆ ಸಹಾಯಕ ಚುನಾವಣಾಧಿಕಾರಿಯಾದ ಹೆಬ್ರಿ ರಾಜ್ಮಿಲ್ಲರ್ ಅವರು ನೋಡಲ್ ಅಧಿಕಾರಿಯಾಗಿದ್ದಾರೆ ನಮ್ಮ ಕ್ಷೇತ್ರಕ್ಕೆ. ಅವರು ಸಂಪೂರ್ಣವಾದ ಜವಾಬ್ದಾರಿ ಏನು ಅಂತಂದರೆ, ಈ ಮೊದಲನೇದಾಗಿ ನಮ್ಮ ಎಲ್ಲ PLOs ಈ ನಮೂನೆ 12Dಯನ್ನು ಯಾರ್ಯಾರು 80 ವರ್ಷ ಮೀರಿದ್ದಾರೆ, ಮತ್ತು ಯಾರು ಅಂಗವಿಕಲರು PWD ಅವ್ರಿಗೆ ಇದನ್ನು ಹಂಚ್ತಾರೆ. ಹಂಚಿದ ನಂತರ ಅವರು ಕನ್ಸೆಂಟ್ ಕೊಡಬೇಕು. ಅಂದರೆ ನಾನು ಈ ನಮ್ಮ ಅರ್ಜಿ ತುಂಬಿ ವಾಪಸ್ಸು BLO ಅವ್ರಿಗೆ ನೋಟಿಫಿಕೇಷನ್ ಯಾವತ್ತಾಗುತ್ತೋ ಅದರಿಂದ 5 ದಿನದ ಒಳಗಡೆ, ಅಂದರೆ 13ನೇ ತಾರೀಕು ನಮ್ಮ ನೋಟಿಫಿಕೇಷನ್ನು. ಸೊ 18ನೇ ತಾರೀಕು 18/4/2023 ಒಳಗಡೆ ನಮಗೆ ಆ ಮತದಾರ ಯಾರು 80 ವರ್ಷ ಮೀರಿರೋರು ಇರ್ಬೋದು, ಅಥವಾ ಈ ಫಿಸಿಕಲಿ ಚಾಲೆಂಜ್ ಯಾರಿದ್ದಾರೆ ಅವರಿರ್ಬೋದು, ಅವರು ಇದನ್ನು ನಮಗೆ ತಲುಪಿಸಿದ್ರೆ ಥ್ರೂ ದ BLO ಮುಖಾಂತರ ನಮಗೆ ತಲುಪಿಸಿದ್ರೆ ಅವ್ರಿಗೆ ನಾವು ಪೋಸ್ಟಲ್ ಬ್ಯಾಲೆಟನ್ನು ಇಶ್ಯೂ ಮಾಡ್ತೀವಿ. ಸೊ ಪೋಸ್ಟಲ್ ಬ್ಯಾಲೆಟ್ ಇಶ್ಯೂ ಮಾಡಿದಂಥ ಸಂದರ್ಭದಲ್ಲಿ ಅವ್ರಿಗೆ ಪೋಸ್ಟಲ್ ಬ್ಯಾಲೆಟ್ ತಗೊಂಡು ಅವರ ಮನೆಗೆ ಹೋಗಿ ಮತ ಚಲಾಯಿಸೋಕ್ಕೆ ನಾವು ಅವಕಾಶ ಮಾಡ್ತೀವಿ. ಕರ್ನಾಟಕ.